ಅರೆಯ ಮನಕ್ಕೆ ಮಾರನ ದಯವೇ ನಿಪ ನೋಟದೆ ಮದ ಗಜ ಗಮನೆಯೊಳಂತು ನಾ ಬಣ್ಣಿಪೆ ಕಾಂತಮಣಿಯಳ ಕಾಂತಮಣಿಯಳ ಕಾಮನರ ಗಿಣಿಯಳದೆಂತು ನಾ ಬಣ್ಣಿಪೆ ಅದಂತು ನಾ ಬಣ್ಣಿಪೆ ಅದಂತು ನಾ ಬಣ್ಣಿಪೆ ನಾನೀಗಲೇ ಅಶೋಕವನಕ್ಕೆ ತೆರಳಿ ಆ ರಸಮುಖಿಯಾದ ಜಾನಕಿಯೊಡನೆ ಸರಸ ಸಲ್ಲಾಪದ ಮಾತುಗಳನ್ನಾಡುತ್ತಾ ವಿರಸವನ್ನು ತಂದೊಡ್ಡಿ ಧರೆಯಲ್ಲಿ ಸಂಚರಿಸುತ್ತಿರುವ ಶ್ರೀಹರಿಯ ಪಾದಾರವನ್ನು ಸೇರಬೇಕೆಂಬುದೇ ನನ್ನ ಅಂತರಂಗದ ಉದ್ದೇಶ. ಸೀತೆ, ಜಗನ್ಮಾತೆ, ನೀನೇ ನನ್ನ ಮೋಕ್ಷದಾತೆ. ನಮಸ್ತೆ
ಮಾನವನಾಗಿ ಹುಟ್ಟಿ ಈಕೆಯನ್ನು ಸೇರದೇ ಇರುವ ಪುರುಷನ ಜನ್ಮವೇ ವ್ಯರ್ಥವಲ್ಲವೇ? ಶೃಂಗಾರ ಸಂಭ್ರಮವೋ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ ಬಳಿ ಬಾರೆ ಮುದ ನೀಡೆ ಸುಮನೀಯುವ ಸೀತಾ ಬಳಿ ಬಾರೆ ಮುದ ನೀಡೆ ಸುಮನೀಯುವ ಶೃಂಗಾರ ಸಂಭ್ರಮವೋ ಸೀತಾ ಮೋಹನ ರೂಪಿಣಿ ಸುಹಾಸಿನಿ ಸುಮಧುರವಾಣಿ ವಲ್ಲಭ ಪಾಣಿ ಮೋಹನ ರೂಪಿಣಿ ಸುಹಾಸಿನಿ ಸುಮಧುರವಾಣಿ ವಲ್ಲಭ ಪಾಣಿ ದೊರೆತೆ ನೀನೀಗ ಕವಿತೆ ಬಾ ಬೇಗ ಸೀತಾ ದೊರೆತೆ ನೀನೀಗ ಕವಿತೆ ಬಾ ಬೇಗ ಮೋಹದ ಮಧುಮಯ ಸುಮರಾಣಿ ಮೋಹದ ಮಧುಮಯ ಸುಮರಾಣಿ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ ಬಳಿ ಬಾರೆ ಮುದ ನೀಡಿ ಸುಮನೀಯುವ ಬಳಿ ಬಾರೆ ಮುದ ನೀಡಿ ಸುಮನೀಯುವ ಶೃಂಗಾರ ಸಂಭ್ರಮವೋ ಜಾನಕಿ, ಬಹುದಿನಗಳಿಂದ ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನನ್ನು ಕಾಡದೆ ಬಾ, ನನ್ನ ಪಟ್ಟದರ್ಶಿಯಾಗು ಬಾ. ನನ್ನ ಸೇವಕಿಯರು ನಿನ್ನನ್ನು ಗಂಧ ಪುಷ್ಪಗಳಿಂದ ಅಲಂಕರಿಸುವರು. ನನ್ನ ಪಟ್ಟ ಮಹಿಷಿ ಮಂಡೋದರಿ ನಿನ್ನ ದಾಸಿಯಾಗುವಳು. ಹೆಚ್ಚೇನು ಹೆಚ್ಚೇನು ಚಕ್ರವರ್ತಿ ಸಾರ್ವಭೌಮನಾದ ನಾನೂ ಸಹ ನಿನ್ನ ದಾಸನಾಗುವೆನು. ಬಾ ಸೀತಾ, ಬಾ. ಛೀ, ಪಾಪಾತ್ಮನೆ, ಇಂತಹ ಮಾತುಗಳನ್ನಾಡಲು ನಾಚಿಕೆ ಆಗುವುದಿಲ್ಲವೇನು? ಜಾನಕಿ, ನನ್ನನ್ನು ನನ್ನ ಸ್ವಾಮಿಗೆ ಒಪ್ಪಿಸಿ ಸುಖದಿಂದ ಬಾಳು. ಜಾನಕಿ, ಆ ರಾಮನೊಡೆದ ಕಡೆದ ದುರ್ದಿನಗಳನ್ನೂ ಮರೆತು ಬಿಡು. ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನ ಪಟ್ಟದರ್ಶಿಯಾಗು. ಬಾ ಸೀತಾ, ಬಾ. ಶುನಕನ ತೆರೆದಿಂಬೇತಕ್ಕೆ ಸೀತಾ, ಶುನಕನ ತೆರೆದಿಂಬೇತಕ್ಕೆ ಮನ ಬಂದಂತೆ ಬೊಗಳು ತಿರ್ಪೆಯೋದುರುಳ
ಅಲ್ಲದೆ ಅರಿ ಭಯಂಕರವಾದ ನನ್ನ ಸ್ವಾಮಿಯ ಶರಾಘಾತೆಗೆ ಎದೆಗೊಟ್ಟು ನಿಲ್ಲಬಲ್ಲೆಯಾ? ನನ್ನ ಮಾತನ್ನು ಕೇಳು. ನನ್ನನ್ನು ನನ್ನ ಸ್ವಾಮಿಗೆ ಒಪ್ಪಿಸಿ ಶರಣಾಗತನಾಗು. ಜಾನಕಿ! ಕಡಕಾಡಿಯಲ್ಲಿ ಹೇಳಿ ರಾಮನು ನಿಲ್ಲುವನೆ ನಿಲ್ಲುವನೆ ನಿಲ್ಲುವನೆ. ಕಡಕಾಡಿಯಲ್ಲಿ ಹೇಳಿ ರಾಮನು ನಿಲ್ಲುವನೆ ನಿಲ್ಲುವನೆ ನಿಲ್ಲುವನೆ. ಹಿಡಿದು ಮಡಿದನ ಕಡಿವೆ ನೀಗಲೇ ಒಡನೆ ಹೋಗಿದ ಸಡಗರದಿಂದ. ಹಿಡಿದು ಮಡಿದನ ಕಡಿವೆ ನೀಗಲೇ ಒಡಗನೆ ಹೋಗಿದ ಸಡಗರದಿಂದ. ಗರಗರ ನಡುಗಿಸಿ ಬಡಗನ್ನು ಅಡಗಿಸುವೆ, ಗರಗರ ನಡುಗಿಸಿ ಬಡಗನ್ನು ಅಡಗಿಸುವೆ. ಕಡಕಾಡಿಯಲ್ಲಿ ಹೇಳಿ ರಾಮನು ನಿಲ್ಲುವನೆ ನಿಲ್ಲುವನೆ ನಿಲ್ಲುವನೆ. ಜಾನಕಿ, ಆ ನಿನ್ನ ಹೇಳಿ ರಾಮನಿಗೆ ಈ ವಿಷಯ ತಿಳಿದರು ಈ ಸಾಗರವನ್ನು ದಾಟಿ ಬರಲು ಅವನು ಅಸಮರ್ಥನು. ಆ ಹೇಳಿ ರಾಮನನ್ನು ಮರೆತು ಬಿಡು. ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನ ಮನದಾಸೆಯನ್ನು ಪೂರ್ಣ ಮಾಡು ಸೀತಾ. ಎಲ್ಲವೋ ದುರಾತ್ಮ, ನೀನು ನನ್ನನ್ನು ಅಪಹರಿಸಿ ತಂದಿದ್ದು ನನ್ನ ಸ್ವಾಮಿಗೇನಾದರೂ ತಿಳಿದರೆ ನಿನ್ನ ಉದರವನೇ ಸೀಳಿ ಬಿಡುವೆನು. ಅಲ್ಲದೆ ಅಸುರ ಸಂಹಾರಕ್ಕಾಗಿ ಅವತರಿಸಿ ಬಂದ ನನ್ನ ಸ್ವಾಮಿಯನ್ನು ಕೆಣಕಿ ಉಳಿಯಬಲ್ಲರೇ ಈ ದಾರಿಯೊಳಗೆ? ನೀನು ನನ್ನನ್ನು ಕದ್ದು ತಂದದ್ದು ನಿನ್ನ ಮೃತ್ಯು ದೇವತೆಯನ್ನು ನೀನೇ ಸ್ವಾಗತಿಸಿದಂತಿದೆ. ಜಾನಕಿ, ಸಾಕು ಮಾಡು ಈ ನಿನ್ನ ಬಿರುನುಡಿಗಳನ್ನು. ನನ್ನ ಹೆಸರು ಕೇಳಿದ ಮಾತ್ರದಿಂದಲೇ ಲೋಕವೇ ಅಚ್ಚರಿಪಡುವುದು. ಹೀರುವಲ್ಲಿ ನಾನು ನಿನ್ನ ಹೇಳಿ ರಾಮನಿಗೆ ಎದುರುವುದೇ ಅದೆಂದಿಗೂ ಸಾಧ್ಯವಿಲ್ಲ. ಜಾನಕಿ, ನೀನಾಗಿಯೇ ಒಲಿದರೆ ಸರಿ. ಇಲ್ಲವಾದಲ್ಲಿ ನಾನಾಗಿಯೇ ಫಲಿಸಬೇಕಾಯಿತು. ಎಚ್ಚರಿಕೆ! ಕೆಲವೋ ದುರಾತ್ಮ, ಏನು ರಕ್ಷಿಸಲು ಯಾರು ಇಲ್ಲವೇ? ಜಾಗೃತರಾಗಿ ಭೂಕಂಪ ಜನೋಜ್ವಾಸಿಗಳೇ, ಎಚ್ಚರದಿಂದಿರಿ ಅಷ್ಟ ದಿಕ್ಪಾಲಕರೇ, ಮಾತೆ ವಸುಂಧರೆ. ಈ ದುರುಳನು ನನ್ನನ್ನು ಸ್ಪರ್ಶ ಮಾಡುವನಂತೆ. ಅಷ್ಟರಲ್ಲಿ ನಿನ್ನ ಗರ್ಭ ಒಡೆದು ಇಭಾಗವಾಗಿ ಈ ಅಭಾಂಗರಿ ಪುತ್ರಿಯನ್ನು ನಿನ್ನ ಗರ್ಭದಲ್ಲಿ ಧರಿಸಿಕೋ ತಾಯಿ, ಧರಿಸಿಕೋ. ಭಲೆ ಭಲೆ ಜಾನಕಿ, ಭಲೆ. ಸೇವಿಸೆ ಬಂದಿರ್ಪೆನೆ ಸೀತಾ, ನಿನ್ನ ಸೇವಿಸೆ ಬಂದಿರ್ಪೆನೆ. ರಾಜೀವಲೋಚನನೆ ನಿನ್ನನುರಾಗವಂ ಸೀತಾ. ಸೀತಾ, ಸಕಲ ವಸ್ತ್ರಾಭರಣಗಳ ತಂದಿರುವೆ. ಸೀತಾ, ಸಕಲ ವಸ್ತ್ರಾಭರಣಗಳ ತಂದಿರುವೆ. ಎನ್ನೊಳು ಮನಗೊಡು ನೀ ಸೀತಾ. ಸೊಗಸಿನ ಮಣಿ ಸೊಬಗಿನ ಘಣಿ, ಸೊಗಸಿನ ಮಣಿ ಸೊಬಗಿನ ಗಣಿ. ಮುಖವ ತೋರೆ ಮುದದಿ ನೀರೆ, ಮುಖವ ತೋರೆ ಮುದದಿ ನೀರೆ. ಬಗೆಯೊಳಿಂತು ಬಹುವಿಧ ತೋಳು. ಜಾನಕಿ, ಬಗೆಯೊಳಿಂತು ಬಹುವಿಧ ತೋಳು. ದುಗುಡ ಬೇಟಗೆ
ಸೀತೆಯೇ ಯಗಲೇನ್ ಸರಿಸು ಗುಣಾಕರಿ ಸೀತಾ ಮೃಗಲೋ ನಗು ನಗು ದಿಲ್ಲಿಗೆ ಬಾರೆ ನಗು ನಗು ದಿಲ್ಲಿಗೆ ಬಾರ್ ಸೊಗೆ ಬಂದು ಮೃಗದರ ಮುಗಿ ಸೊಗೆ ಬಂದು ಮೃಗದರ ಮುಗಿ ಮುದ್ದಾಡುವೆ ಬಾ ಮೋಹನೆ ಮುಗ್ಧ ಪೂಜಾ ದಳನಯನೆ ಮದ್ದಾನೆಯ ನಡೆ ಬೆಡಗಿನಿ ಮದ್ದಾನೆಯ ನಡೆ ಬೆಡಗಿನಿ ಭಕ್ತಾದರ ಮದ್ದಾನೆಯ ನಡೆ ಬೆಡಗಿನಿ ಮದ್ದಾನೆಯ ನಡೆ ಬೆಡಗಿನಿ ಮದ್ದಾನೆಯ ನಡೆ ಬೆಡಗಿನಿ ಭಕ್ತಾದರಳಾಗಿ ಬಾರೇಲೆ ಮೋಹನೆ ಮುಗ್ಧ ಪೂಜಾ ದಳನಯನೆ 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 ಜಾನಕಿ ನಯ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ನೀನಾಗಿಯೇ ನನ್ನವಳಾದರೆ ಸರಿ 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 ಇಲ್ಲವಾದಲ್ಲಿ ಸಿದ್ಧನಾಗು ನನ್ನ ಆಲಿಂಗನಕ್ಕೆ. ನಿಮ್ಮ ಘಾತಕ ಸ್ವಯಂವರ ಸಭೆಯಲ್ಲಿ ಹರಧನಸನ್ನು ಮುರಿದು ಕ್ಷಾತ್ರ ತೇಜಸ್ಸನ್ನು ಬೆಳಗಿದ ಶ್ರೀರಾಮಚಂದ್ರನ ಧರ್ಮಪತ್ನಿ ನಾನು. ನನ್ನ ನೆರಳನ್ನು ಸಹ ಮುಟ್ಟಲು ನೀನು ಅಸಮರ್ಥನು. ಏನು? ನಾನು ಅಸಮರ್ಥನೆ? ನೋಡಲಾರೆ, ಸಹಿಸಲಾರೆ. ಜಾನಕಿ ಸಿದ್ಧರಾಗು. ಓಹೋ, ನನ್ನ ಪಟ್ಟಮಹಿಷಿ ಮಂಡೋದರಿ ಈ ಸ್ಥಳದಲ್ಲಿ ಈ ನಿಶೀತದಲ್ಲಿ ನಾನೇನು ಕನಸು ಕಾಣುತ್ತಿರುವೆನೆ? ಕನಸು ಕಾಣುತ್ತಿರುವುದು ತಾವಲ್ಲ ಪ್ರಭು, ನಾನು. ಭುಜಬಲ ಪರಾಕ್ರಮಶಾಲಿಗಳಾದ ನೀವು ಈ ಕಾರ್ಯ ಮಾಡಲು ಲಜ್ಜೆ ಆಗುವುದಿಲ್ಲವೇ? ಮಂಡೋದರಿ, ನನ್ನ ಪಟ್ಟಮಹಿಷಿ ಮಂಡೋದರಿ ನುಡಿಗಳೇ ಇವು. ಹೌದು ಪ್ರಭು, ತಾವು ಸೀತೆಯನ್ನು ಅಪಹರಿಸಿ ತಂದಂತೆ ನನ್ನನ್ನು ಯಾರಾದರೂ ಅಪಹರಿಸಿದರೆ? ಮಂಡೋದರಿ, ಎಂತಹ ಹಠವಾದಿಯೇ ನೀನು! ಅಂದು ಸ್ವಯಂವರ ಸಭೆಯಲ್ಲಿ ಶ್ರೀರಾಮನು ಶಿವಧನಸ್ಸನ್ನು ಮುರಿದು ಈ ಸೀತೆಯನ್ನು ಪಡೆದಾಗ ಒಂದು ಸಾರಿ ತಲೆಬಾಗಿದೆ. ನನ್ನ ತಂಗಿಯಾದ ಶೂರ್ಪಣಖ ತನ್ನ ಕಿವಿ ಮೂಗುಗಳನ್ನು ಕಳೆದುಕೊಂಡು ಕಣ್ಣೀರು ಸುರಿಸುತ್ತಾ ನನ್ನೆದುರು ನಿಂತಾಗ ಮತ್ತೊಂದು ಸಾರಿ ತಲೆಬಾಗಿದೆ. ಈ ಜಾನಕಿಯನ್ನು ಅಪಹರಿಸಿ ಹೊತ್ತು ತಂದು ಈ ಎರಡು ಅಪಮಾನ ನಿಷೋಧವಾಯಿತೆಂದು ಸಂತುಷ್ಟನಾದರೆ ಇನ್ನು ನಿನ್ನ ವರ್ತನೆಯಿಂದ ನನ್ನ ಭಾಗ್ಯ ಅರಿಯಿತು, ನನ್ನ ಉದ್ದೇಶ ಭಂಗವಾಯಿತು. ಪ್ರಭು, ಇನ್ಯಾವ ಬಯಕೆ ಬಯಸಿ ಸೀತೆಯನ್ನು ಇಲ್ಲಿಗೆ ಕರೆತಂದಿದ್ದೀರಿ? ನನ್ನ ಬಯಕೆ ಏನೆಂಬುದನ್ನು ತಿಳಿಯಲು ನೀನು ಅಸಮರ್ಥಳು ಮಂಡೋದರಿ. ಈ ಭೂಲೋಕದಲ್ಲಿ ಭೂಗರ್ಭದಲ್ಲಿ ಜನಿಸಿದ ಭೂಜಾತಿಯವರಲ್ಲದೆ ನನ್ನ ಬಯಕೆ ಏನೆಂಬುದನ್ನು ತಿಳಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಸ್ವಾಮಿ, ಹಿತ ದೃಷ್ಟಿಯಿಂದ ವರಸೆಯನ್ನು ಎಣಿಸಬೇಡ ಮಂಡೋದರಿ. ಹಾಗೆ ಎಣಿಸುವುದಾದರೆ ಸೀತೆಯು ನನ್ನ ಯೋಗ್ಯತೆಗೆ ಯಾವುದಕ್ಕೂ ಸರಿ ಹೊಂದುವುದಿಲ್ಲ. ಇನ್ನು ವಯೋಧರ್ಮವನ್ನು ಗುಣಿಸಿದರೆ ಸೀತೆಯ ಮುತ್ತಜ್ಜನ ಕಾಲದವನು ನಾನು. ಇನ್ನು ಕುಲವನ್ನು ನೋಡುವುದಾದರೆ ಸೀತೆಗೆ ಕುಲವೇ ಇಲ್ಲ. ಅವಳು ಭೂಗರ್ಭದಲ್ಲಿ ಜನಿಸಿದವಳು. ತಂದೆ ತಾಯಿ ಯಾರೆಂಬುದನ್ನು ಸಹ ಅರಿಯದವಳು. ಇನ್ನು ನಾನು ಪೌಲಸ್ತ್ಯ ವಂಶ ಸಂಭೂತ ವಿಪ್ರಕುಲಾವತಂಸ.
ಸದೃಶ. ಹಾಗಾದರೆ ಇನ್ಯಾವ ಅನುಬಂಧ ಇವಳನ್ನು ಇಲ್ಲಿಗೆ ಕದ್ದು ತರಲು ನಿಮ್ಮನ್ನು ನಮ್ಮದು ಜನ್ಮ ಅನುಬಂಧ ಮಂಡೋದರಿ. ಈ ಯುಗದಲ್ಲಿ, ಈ ಲೋಕದಲ್ಲಿ ಮತ್ಯಾವ ಹೆಣ್ಣು ನನಗೆ ನೀಡಲಾರದ ನಿತ್ಯಾನಂದ ಸುಖವನ್ನು ನೀಡುವ ದಾತೆ ಈ ಸೀತೆ. ಪ್ರಭು, ವೇದವತಿಯ ಶಾಪವನ್ನು ಮರೆತಿದ್ದೀರಾ? ಅದರ ಅರ್ಥ ನಿನಗೆ ತಿಳಿಯುವುದಿಲ್ಲ ಮಂಡೋದರಿ. ಅರ್ಥದೊಳಗಿನ ನಿಜರರ್ಥ ತಿಳಿದೊಡೆ ನಿನ್ನ ಪತಿಯ ಅವತಾರದ ನಿಗೂಢಾರ್ಥದ ಅರ್ಥವು ವ್ಯರ್ಥವಾಗಿ ಹೋಗುವುದು. ಮಂಡೋದರಿ, ವಾದವನ್ನು ಸಾಕು ಮಾಡು. ನಿಜವಾದದ್ದನ್ನು ಮಾಡುವುದಕ್ಕೆ ಅವಕಾಶ ಕಲ್ಪಿಸಿಕೊಡು. ಅಡ್ಡ ನಿಲ್ಲಬೇಡ ಮಂಡೋದರಿ, ಅಡ್ಡ ನಿಲ್ಲಬೇಡ. ಸ್ವಾಮಿ, ವೇದವತಿಯ ಶಾಪ. ವೇದವತಿಯ ಶಾಪವನ್ನು ಮರೆತಿದ್ದೀರಾ ಅನ್ಸುತ್ತೆ. ಅದು ನನ್ನ ಪರಾಭವ. ನಡೆಯಲಿರುವಂತ ಪರಕ್ಕೆ ಸ್ವಾಮಿ, ಜಾನಕಿ, ನಿನಗೆ 1 ಮಾಸದ ಅವಧಿಯನ್ನು ಕೊಟ್ಟಿರುತ್ತೇನೆ. ಅಷ್ಟರಲ್ಲಿ ನೀನೇ ನನ್ನವಳಾದರೆ ಸರಿ. ಇಲ್ಲವಾದಲ್ಲಿ ನಿನ್ನನ್ನು ಸದಸಿದ್ಧ